ನನ್ನ ಆತ್ಮೀಯರಾಗಿರುವಂತಹ ಶ್ರೀ ರವೀಂದ್ರನಾಥ್ ದೊಡ್ಡಮೆಟ್ಟಿಯವರು ಬರೆದಿರುವಂತಹ ಒಂದು ಕವಿತೆ. ಆ ಕವಿತೆಯ ಶೀರ್ಷಿಕೆ ಈ ಊರು ನನ್ನ ಊರು ಆದರೆ. ನನ್ನ ಊರಿನಲ್ಲಿ ಊರ ಮುಂದೆ ಹಿಂದೆ ಮೇವಿನ ಬಣವಿಗಳ ಮೆರವಣಿಗೆ ಇರಲಿ. ನನ್ನ ಊರಿನ ದಾರಿಗಳಲ್ಲಿ ದನಕರುಗಳು ನಡೆವ ಧೂಳು ಮೈಗಾವರಿಸಲಿ. ಮೇಟಿ ವಿದ್ಯೆಯಲ್ಲಿ ಕೋಟಿ ವಿದ್ಯೆ ಕಲಿಯಲಿ. ನನ್ನ ಊರಿನಲ್ಲಿ ದೊಡ್ಡಾಟಗಳ ಆಟಗಳಲ್ಲಿ ಸೋಗುಗಳು ಕುಣಿದು ಕುಣಿದು ಕುಪ್ಪಳಿಸಲಿ. ಕಥಾನಾಯಕರು ಹಾಡಿ ಹಾಡಿ ದಣಿಯದಿರಲಿ. ಮೃದಂಗಗಳ ನಾದಗಳಿಗೆ ಇರುಳು ಬೆಳಗಿನ ಬೆರಳುಗಳ ಶಬ್ದಗಳು ನುಡಿಸಲಿ. ಸೋಬಾನ ಪದಗಳು, ಹಂತಿಯ ಪದಗಳು, ಹಗೇವುಗಳು ಜೋಳದಲ್ಲಿ ಮೈದುಂಬಲಿ. ಊರ ತುಂಬ ಕುಣಿದ ಹೆಜ್ಜೆ ದಾರಿ ತುಂಬ ಉತ್ಸಾಹದ ಬುಗ್ಗೆ ಚಿಮ್ಮಲಿ. ಹುಡುಗರ ಕೈರೊಟ್ಟಿಗೆ ಕಾಗೆಗಳು ಬರಲಿ. ಗುಬ್ಬಿಗಳು ಮನೆಯ ಜಂತಿಯಲ್ಲಿ ಗೂಡು ಕಟ್ಟಲಿ. ಗುಬ್ಬಿಯ ಬಚ್ಚಿನ ಮನೆಯ ಕಾಗೆ ಹಿರಿತನದ ಕಚೇರಿಯ ಕಥೆಯನ್ನು ಅಮ್ಮ ಹೇಳಲಿ. ಅವ್ವ ಜಂತಿಗೆ ತೂಗು ಬಿಟ್ಟ ಗುಬ್ಬಿಯ ಚಟ್ಟು ನನ್ನ ಕಣ್ಣುಗಳಲ್ಲಿ ನಿದ್ರೆ ತುಂಬಲಿ. ಉಡುವಾಗ ಉಣ್ಣುವಾಗ ಶಿವನಾಮವಿರಲಿ. ಅನ್ನ ದೇವ ಬಸವಣ್ಣನ ಸ್ಮರಣೆ ಇರಲಿ. ತಲೆಬಾಗಿದ ಮೇಲೆ ಮನೆಯ ಹಿರಿಯರೊಂದಿಗೆ ಇರಲಿ ಗಾಂಧೀಜಿ, ನೇತಾಜಿಯೂ ಇರಲಿ. ದೇವರ ಮನೆಯ ಜಗುಲಿ ಭಾರತವಾದರೆ ಇರಲಿ. ಕರ್ನಾಟಕ ಮಾತೆ ಪೂಜೆಗೆ ಕನ್ನಡ ನುಡಿಯ ಭಾವದ ದಾಸರ ಶರಣರ ನುಡಿಗಣ. ನನ್ನ ಊರಿನ ಮೂಡಣ ಪಡುವಣ ತೆಂಕಣ ಬಡಗಣ. ಆಡಿಸುವವರ ಕರಡಿಗಳು ಕುಣಿಯಲಿ. ಸುಡುಗಾಡು ಸಿದ್ಧರು ದುರ್ಗ ಮುರುಗಿಯರು ರಾಣಿಗ್ಯಾರ ಜೋಳಿಗೆ ತುಂಬಲಿ. ವೇಷಗಾರರ ರಾಮಾಯಣ ಮಹಾಭಾರತ ಬೀದಿಗಳ ಕಥಾನಕ ಹೊಟ್ಟೆ ಹೊರೆಯಲಿ. ಪರುತಮಲ್ಲಯ್ಯ ಊರಿಗೆ ಬರುತ್ತಿರಲಿ. ಮುಳ್ಳು ಆವಿಗೆಯ ಜಂಗಮ ಆಲಕ್ಕಿಯ ಶಕುನದವರು ಶುಭ ನುಡಿಯಲಿ. ಅಲೆದೇವರು ಒಳಗೆ ಹೋಗಿ ಹೋಗಿ ಮತ್ತೆ ಬರುತ್ತಿರಲಿ. ತುಂಬರ ಗುದ್ದಿಯ ಮರಪ್ಪದಾಸರು ಶಿಶುನಾಳ ಶರೀಫರ ನೀನಾರಿಗೆಲ್ಲದವಳ ಬಿದರು. ಏಕತಾರಿಯ ನಾದದಲ್ಲಿ ಹಾಡಿ ನಮ್ಮಾತ್ಮವ ತೊಳೆಯುತ್ತಿರಲಿ. ನನ್ನ ಚಂದ್ರುಳ್ಳ ಕೊಡ ಹುಬ್ಬಳ್ಳಿ ಕೊಡವೆಂದು ಹಾಡಿ ಹಾಡಿ ಮನಸ್ಸೆಂಬ ಊರ ಮಡುಗಳಲ್ಲಿ. ಗಿಡ ಮರಗಳು ತೂಗಾಡಿ ವರ್ಷಗಳ ಕರೆಯಲಿ. ಕೆರೆ ಕಟ್ಟೆಗಳು ತುಂಬಿ ಸೂಸಾಡಲಿ. ನೀರು ಹಾಡುಗಳು ನಿಲ್ಲದಿರಲಿ. ಹಾಡು ಹಕ್ಕಿಗಳ ಉಳುವಿನಲ್ಲಿ ನೆರಳು ನೀಡಿ ತಂಪು ತಂಪು ಹರಡಲಿ. ಜಗಳವಿಲ್ಲದ ನನ್ನೂರು, ಜಂಜಾಟಗಳಿಲ್ಲದ ನನ್ನೂರು, ಸತ್ಯಾಗ್ರಹದ ನನ್ನೂರು, ಎಲ್ಲರ ಸರ್ವೋದಯದ ನನ್ನೂರು. ಕನ್ನಡ ಕುಲಪುಂಗವರ ನನ್ನೂರು, ಅಣ್ಣಯ್ಯ ತಮ್ಮಯ್ಯ ಶರಣರ ನನ್ನೂರು. ಹಾಲಕೆರೆ ಅನ್ನದಾನಿಯ ವಿದ್ಯೆಯ ಊರು, ಹಠಯೋಗಿ ವೀರಪ್ಪಜ್ಜನ ಗಳಿಗೆಗೊಮ್ಮೆ ನೆನೆಸುವ ಊರು. ಸಾಕ್ಷರರು ರಾಕ್ಷಸರಾಗದ ಯಕ್ಷಪುರ ಅಕ್ಷರಪುರ ನನ್ನೂರು. ಇಂತಹ ಕವಿತೆಯನ್ನು ಬರೆದಂತಹ ನನ್ನ ಆತ್ಮೀಯರಾಗಿರುವಂತಹ ಶ್ರೀಯುತ ರವೀಂದ್ರನಾಥ್ ದೊಡ್ಡಮೆಟ್ಟಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.